ಆತ್ಮೀಯ ವಿದ್ಯಾರ್ಥಿಗಳೇ, ಮೊನ್ನೆ ದಿನ ಇನ್ನು ಹುಟ್ಟದೇ ಇರಲಿ ನಾರಿಯರ್ ಎನ್ನುವೋಳ್ ಎಂಬ ಪದ್ಯದ ಮೊದಲ ಭಾಗವನ್ನು ನಾವು ನೋಡಿದ್ವಿ. ಇವತ್ತು ಎರಡನೇ ಒಂದು ಪ್ಯಾರಾವನ್ನು ಇಲ್ಲಿ ನೋಡೋಣ. ಮೊದಲನೆಯ ಪ್ಯಾರಾದಲ್ಲಿ ನಾವು ಏನನ್ನ ನೋಡಿದ್ದೀವಿ ಅಂತಂದ್ರೆ, ತನಗಾದ ನೋವನ್ನು, ತನಗಾದ ಅವಮಾನವನ್ನು, ತನಗಾದ ದುಃಖವನ್ನು ದ್ರೌಪದಿ ಯಾರ ಮುಂದೆ ಹೇಳಿಕೊಳ್ಳಲಿ, ಆರಿಗುಸುರುವೇನ್ ನಾರಿಗರಲುವೇನ್ ಆರಿ ಬರಲುವೇನ್ ಅಂತ ಹೇಳಿ ಯಾರಿಗೆ ನಾನು ಹೇಳಲಿ, ಯಾರ ಮುಂದೆ ನನ್ನ ದುಃಖವನ್ನು ತೋಡಿಕೊಳ್ಳಲಿ, ಯಾರೊಂದಿಗೆ ನನ್ನ ನೋವನ್ನು ಹಂಚಿಕೊಳ್ಳಲಿ ಅನ್ನೋದನ್ನು ಹೇಳ್ತಾಳೆ. ಇಲ್ಲಿ ಅವರು ಯಾರು, ಯಾರಿಗೆ ಹೇಳಿದ್ರೆ ಏನು ಉತ್ತರ ಬರಬಹುದು, ಯಾರ ಸ್ವಭಾವ ಎಂತಹದು, ಯಾರು ಯಾವ ಇಕ್ಕಟ್ಟಿನಲ್ಲಿ ಸಿಲುಕಿಕೊಂಡಿದ್ದಾರೆ ಅನ್ನುವುದನ್ನು ಈ ಒಂದು ಪ್ಯಾರಾದಲ್ಲಿ ಆಕೆ ಹೇಳ್ತಾಳೆ. ನಾನು ಹೇಳಿದ್ದೆಲ್ಲ ಐದು ಜನ ಪಾಂಡವರು ಧರ್ಮರಾಯ, ಅರ್ಜುನ, ಭೀಮ, ನಕುಲ, ಸಹದೇವ. ಈ ಐದು ಜನ ಪಾಂಡವರು ನನ್ನ ಗಂಡಂದಿರು. ಇವರಲ್ಲಿ ಯಾರ ಯಾರ ಸ್ವಭಾವ ಹೇಗಿದೆ, ಯಾರ ಮುಂದೆ ನನ್ನ ದುಃಖವನ್ನು ತೋಡಿಕೊಂಡರೆ ಏನಾಗಬಹುದು ಅನ್ನುವುದನ್ನು ಹೇಳ್ತಾಳೆ. ನೋಡ್ರಿ, ಯಾರ ಕಡೆ ಟೆಕ್ಸ್ಟ್ ಬುಕ್ ಇಲ್ಲ, ಇದನ್ನ ಬರ್ಕೊಳ್ಳಿ. ಮೊದಲನೇದಾದ್ರೂ ಕೂಡ ಮೊದಲ ವಿಡಿಯೋದಲ್ಲೂ ನಾನು ಹೇಳಿದ್ದೆ, ಮೊದಲೇ ಪದ್ಯ ಬರ್ದೀನಿ ಅದನ್ನು ಬರ್ಕೊಳ್ರಿ, ಇದನ್ನು ಬರ್ಕೊಳ್ರಿ, ಬರ್ಕೊಂಡ್ರಿ ಅಂತಂದ್ರೆ ನಿಮಗೆ ಅರ್ಥ ಆಗ್ತೈತಿ ಅಂತಕ್ಕಂಥದ್ದು. ಇಲ್ಲಿ ಯಮಸುತಂ ಅರ್ಹುವೆನೆ ಧರ್ಮಕ್ಷಮೆಯ ಗರ ಹೊಡೆದಿತು, ಪಾರ್ಥನು ಮಮತೆಯುಳ್ಳವನೆಂಬೆಳೆ ತಮ್ಮ ಅಣ್ಣನಾಜ್ಞೆಯಲ್ಲಿ ಭ್ರಮಿತನಾಗಿಹನು, ಉಳಿದರಿಬ್ಬರು ರಮಣರಿವರು, ಈ ನಾಯಕೊರಲ್ ಅಕ್ಷಮರು, ನಿಸ್ಸಂದೇಹವೆಂದಳು ತನ್ನ ಮನದೊಳಗೆ. ತನ್ನ ಮನಸ್ಸಿನೊಳಗ ಮಾತಾಡ್ಕೋದೊಳಗೆ ಸ್ವಗತ ಅಂತ ಹೇಳ್ತೀವಲ್ಲ, ಆತ್ಮಗತ ಭಾವ ಅಂತ ಹೇಳ್ತೀವಲ್ಲ, ನಮ್ಮ ಸ್ಥಕ್ಕೆ ನಾವು ಮಾತನಾಡ್ಕೊಳ್ಳುವುದಕ್ಕೆ ನಾವು ಸ್ವಗತ ಅಂತ ಕರಿತೀವಿ. ತನ್ನಷ್ಟಕ್ಕೆ ತಾನೇ ಏನು ಅನ್ಕೊಂಡ್ಲು ಅವಳು ಅಂತಂದ್ರೆ, ನನಗೆ ಕೀಚಕ ಅವಮಾನ ಮಾಡ್ಯಾನ ಅನ್ನುವ ಒಂದು ಸಂಗತಿಯನ್ನು ಯಮಸುತ, ಇಲ್ಲಿ ಯಮಸುತ ಅಂದ್ರೆ ಧರ್ಮರಾಯ, ಯಮಸುತ ಅಂದ್ರೆ ಯಾರೀ ಧರ್ಮರಾಯ, ಈ ಧರ್ಮರಾಯನಿಗೆ ಹೇಳಬೇಕು, ಧರ್ಮರಾಜನಿಗೆ ಹೇಳಬೇಕು ಅಂತಂದ್ರೆ ಅವಳ ಗುಣ ಎಂಥದ್ದಪ್ಪ ಅಂದ್ರೆ ಧರ್ಮಕ್ಷಮೆಯ ದರವನ್ನ ಮಾಡುತ್ತಿರುವುದು. ಧರ್ಮಕ್ಷಮೆಯ ದರ ಅಂತಂದ್ರೆ ಕ್ಷಮೆ ಎಂಬ ಧರ್ಮದ ಒಂದು ಭೂತ ಅವನನ್ನ ಹಿಡ್ಕೊಂಡದ. ಏನ್ ಮಾಡ್ತಿ ಬಿಡು ದ್ರೌಪದಿ, ಕ್ಷಮಿಸಿಬಿಡು ಅಂತಾರಲ್ಲ, ಅದಕ್ಕೆ ಕ್ಷಮಿಸಿಬಿಡು ಅಂತಾನವ. ಇರ್ಲಿ, ನಾವು ವಿರಾಟರಾಯನ ಆಸ್ಥಾನದೊಳಗದೀವಿ, ನಾವು ಅಜ್ಞಾತವಾಸದೊಳಗದೀವಿ, ಈಗ ಅವನ ಜೋಡಿ ಜಗಳ ತೆಗೆದು ಚಲೋ ಅಲ್ಲ, ಬಿಟ್ಟು ಬಿಡ ಅವನ ಸ್ವಭಾವ ಅಂತದೈತಿ, ಕ್ಷಮಿಸಿಬಿಡು ಅಂತಾನ. ಅದಕ್ಕೆ ಧರ್ಮರಾಯನಿಗೆ ಹೇಳಿದೆ ಅಂತಂದ್ರೆ ಆತ ಅವನನ್ನು ಕ್ಷಮಿಸುವಂತಾನ. ಯಾಕಂದ್ರೆ ಧರ್ಮರಾಯನಿಗೆ ಧರ್ಮಕ್ಷಮೆಯ ದರ ಹೊಡೆದಿದೆ. ಧರ್ಮ ಕ್ಷಮೆ ಅಂದ್ರೆ ಕ್ಷಮೆ ಎಂಬ ಧರ್ಮದ, ಕ್ಷಮಿಸಿಬಿಡು ಆತನನ್ನು, ನೀನು ಏನ್ಮಾಡು, ಯಾವುದೇ ರೀತಿಯ ಶಿಕ್ಷೆಯನ್ನು ಕೊಡಬೇಡ, ಅವನ ಬಗ್ಗೆ ನೀನು ಗಮನಿಸಬೇಡ, ಪಾಪ ಅವನನ್ನು ಕ್ಷಮಿಸಿಬಿಡು ಅಂತಾನೆ. ಇಲ್ಲಿ ಗರ ಅಂತಂದ್ರೆ ದೆವ್ವ ಭೂತ ಅನ್ನುವ ಅರ್ಥ. ಯಾವ ದೆವ್ ಬಡ್ಕೊಂಡೈತಿ ನೀವು ಅಂತಿರ್ತಿರ್ಲೆ, ಅದಕ್ಕೆ ಆಸೆಯನ್ನು ದೆವ್ ಬಡ್ಕೊಂಡೈತಿ ನೋಡತ್ ಹೇಳಿ. ಹಂಗೆ ಧರ್ಮರಾಯನಿಗೆ ಯಾವ ದೆವ್ ಬಡ್ಕೊಂಡದ, ಧರ್ಮರಾಯನಿಗೆ ಯಾವ ಗರ ಬಡ್ದದ ಅಂತಂದ್ರೆ ಆತನಿಗೆ ಕ್ಷಮೆಯೆಂಬ ಗರ್ವ, ಕ್ಷಮೆಯೆಂಬ ಗರ, ಕ್ಷಮಿಸಿಬಿಡು, ಕ್ಷಮಿಸಿಬಿಡು, ಎಲ್ಲರನ್ನ ಕ್ಷಮಿಸು ಅನ್ನುವುದು ಒಂದು ಧರ್ಮರಾಯನ ಸ್ವಭಾವ. ಅದಕ್ಕೆ ಹಿರಿಯವನಾಗಿರ್ತಕ್ಕಂಥ ಪಾಂಡವರಲ್ಲಿಯೇ ದೊಡ್ಡವನಾಗಿರ್ತಕ್ಕಂಥ ಧರ್ಮರಾಯನಿಗೆ ನಾನು ಹೋಗಿ ಹೇಳಿದೆ ಅಂತಂದ್ರೆ ಆತ ಏನಂತಾನ, ಕ್ಷಮಿಸಿಬಿಡುವುದವರು ದ್ರೌಪದಿ ಕೀಚಕನನ್ನ ಅಂತಾನ. ಅದಕ್ಕೆ ಅವನಿಗೆ ಹೇಳಬೇಕು ಅಂದ್ರೆ ಅವ ಕ್ಷಮೆಯೆಂಬ ಧರ್ಮವನ್ನು ಹೊತ್ಕೊಂಡು ನಿಂತಿರ್ತಕ್ಕಂಥವ. ಇನ್ನು ಉಳಿದವ ಯಾರ, ಇನ್ನೊಬ್ಬ ಯಾಮ, ಎರಡನೇದ ವ್ಯಾಮ ಅರ್ಜುನ. ಇಲ್ಲಿ ಪಾರ್ಥ ಅಂತಂದ್ರೆ ಯಾರೇ, ಅರ್ಜುನ. ಈ ಅರ್ಜುನನಿಗೆ ಹೇಳಬೇಕು ಅಂತ, ಈ ಅರ್ಜುನನ ಮುಂದೆ ಹೋಗಿ ತನಗಾದ ನೋವನ್ನು, ತನಗಾದ ಅವಮಾನವನ್ನು ತೊಡ್ಕೋಬೇಕು ಅಂತಂದ್ರೆ ಅವ ಏನಂತಂದ್ರೆ, ಅರ್ಜುನ ಅಣ್ಣನಾಜ್ಞೆಯಲ್ಲಿ ಭ್ರಮಿತನಾಗಿರೋದು ನೋಡ್ರಿ. ಪಾರ್ಥನು ಮಮತೆಯುಳ್ಳವನೆಂಬೆನೆ, ಪಾರ್ಥನ ಮೇಲೆ ಬಹಳ ಪ್ರೀತಿಯನ್ನು ಇಟ್ಕೊಂಡನ, ಪಾರ್ಥ ನನ್ನನ್ನು ಬಹಳ ಪ್ರೀತಿಸ್ತಾನೆ, ನನ್ನ ಮೇಲೆ ಬಹಳಷ್ಟು ಮಮತೆಯನ್ನು ಇಟ್ಕೊಂಡನ ಅಂತ ತಿಳ್ಕೊಂಡು ಆ ಅರ್ಜುನನ ಹತ್ರ ನಾನು ಹೋದೆ ಅಂತಂದ್ರೆ ಅರ್ಜುನ ಏನು ಮಾಡ್ತಾನ, ಅಣ್ಣನಾಜ್ಞೆಯಲ್ಲಿ ಭ್ರಮಿತನಾಗಿದನು, ಅಣ್ಣನ ಆಜ್ಞೆಯಲ್ಲಿ ಆತ, ಅಣ್ಣನ ಆಜ್ಞೆ ಎಂಬ ಭ್ರಮೆಯಲ್ಲಿ ಆತ ಮುಳುಗ್ಯಾನ ಅಂತಕ್ಕಂಥದ್ದು ಅರ್ಥ ಆಗ್ತದಲ್ಲ. ಏನು ಅರ್ಜುನನ ಮುಂದೆ ಹೋಗಿ ಹೇಳಿದ್ರೆ ಅಣ್ಣ ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ಬೇಕು, ನಾ ಅಣ್ಣನ ಕೇಳೋನು ಗಪ್ಪು, ಅಣ್ಣ ಬೇಡತ್ತಲ್ಲ, ಅಣ್ಣ ಹಿಂಗಂತಲ್ಲ ಅಂತಿರ್ತಾರೆ ನೋಡ್ರಿ. ಇದಕ್ಕೆ ಅಣ್ಣನ ಆಜ್ಞೆಯಲ್ಲಿ ಭ್ರಮಿತನಾಗು, ಭ್ರಮಿತನಾಗು ಅಂದ್ರೆ ಆ ಭ್ರಮೆಯೊಳಗೆ ಮುಳುಗಿ ಹೋಗು ಅಂತ.
ಆಗಿರ್ತಕ್ಕಂಥದ್ದು. ಅಣ್ಣನ ಆಜ್ಞೆ ಎಂಬ ಭ್ರಮೆಯಲ್ಲಿ ಮುಳುಗಿರುವ ಅರ್ಜುನನೂ ಕೂಡ ನನಗೆ ಸಹಾಯವನ್ನ ಮಾಡಲಾರ. ಧರ್ಮಕ್ಷಮೆಯ ಗರವನ್ನ ಹೊಂದಿರ್ತಕ್ಕಂಥ ಧರ್ಮರಾಯ ಯಮಸುತ ಆತನೂ ನನಗೆ ಸಹಾಯ ಮಾಡುವುದಿಲ್ಲ, ಧರ್ಮರಾಜನಿಂದ ಸಹಾಯ ಆಗುವುದಿಲ್ಲ. ಇನ್ನ ಅರ್ಜುನನ ಕಡೆ ಹೋಗ್ಬೇಕಪ್ಪ, ಪಾರ್ಥ ಅಂತಕ್ಕಂಥ ಹೆಸರನ್ನ ಹೊಂದಿರ್ತಕ್ಕಂಥ ಅರ್ಜುನ, ಪಾರ್ಥ ಅಂತಂದ್ರೂ ಅರ್ಜುನನೇ, ಅರ್ಜುನನಿಗೆ ಸಾಕಷ್ಟು ಹೆಸರುಗಳು ಬರ್ತಾವಲ್ಲ ಮಹಾಭಾರತದಲ್ಲಿ ನೀವು ನೋಡ್ತೀರಿ. ಹಂಗ ಪಾರ್ಥನ ಹತ್ರ ನಾನು ಹೋಗಿ ನನಗಾದ ನೋವನ್ನ, ನನಗಾದ ಒಂದು ದುಃಖವನ್ನ ತೊಡ್ಕೊಳ್ಬೇಕು ಅಂತಂದ್ರ ಅವನಿಗೆ ಅಣ್ಣನ ಆಜ್ಞೆ ಎಂಬ ಭ್ರಮೆ ಬಡ್ಕೊಂಡದ. ಅದು ಏನಂತಾಳಕಿ, ಮಮತೆಯುಳ್ಳವ ಅಂತ ತಿಳ್ಕೊಂಡು, ಅರ್ಜುನ ಮಮತೆಯನ್ನ ಉಳ್ಳಂಥವ, ಪ್ರೀತಿಯನ್ನ ಉಳ್ಳಂಥವ, ಆತನ ಒಂದು ಹೋಗಿ ನನ್ನ ದುಃಖವನ್ನ ಹೇಳ್ಕೊಳ್ಬೇಕು ಅಂದ್ರ ಅವ ಅಣ್ಣನ ಆಜ್ಞೆ. ಅಣ್ಣ ಏನ್ ಹೇಳ್ತಾನ ಹಂಗ ಅಣ್ಣ ಅಂದ್ರೆ ಯಾರಿಲ್ಲಿ, ಧರ್ಮರಾಜ. ಧರ್ಮರಾಜ ಏನ್ ಹೇಳ್ತಾನ ಹಂಗ ಅಂದ್ರೆ ಹಿರಿಯರ, ಪಾಂಡವರಿಗೆಲ್ಲರಿಗೂ ಹಿರಿಯವ ಯಾರಪ್ಪ ಅಂದ್ರೆ ಧರ್ಮರಾಜ. ಧರ್ಮರಾಜ ಹೇಳಿದ ಹಾಗೆ ನಾನು ಕೇಳ್ಬೇಕಾಗ್ತದ, ಅದನ್ನ ಅಣ್ಣನ ಕೇಳೋನು, ಅಣ್ಣನಂತ ಹೇಳ್ಕೊಬೋನು. ಅಣ್ಣ ಹೇಳಿದ್ರ ನಾನ ಕೀಚಕನನ್ನ ಕೊಲ್ಲವ, ಅಣ್ಣ ಹೇಳಿದ್ರ ನಾ ಕೀಚಕನನ್ನ ಬಡವ, ಅಣ್ಣ ಹೇಳಿದ್ರ ನಾ ಕೀಚಕನನ್ನ ಶಿಕ್ಷಿಸವ. ಹಿಂಗ ಇದಕ್ಕೇನಂತಾರ್ರಿ, ಅಣ್ಣನ ಆಜ್ಞೆಯಲ್ಲಿ ಭ್ರಮಿತನಾಗು ಅಂತ. ಅದಕ್ಕೆ ಅಣ್ಣನಾಜ್ಞೆಯಲ್ಲಿ ಭ್ರಮಿತನಾಗಿ ಉಳಿದವರಿಬ್ಬರು, ಉಳಿದವರಿಬ್ರು ನಾ ಸಾರಾಂಶ ಹೇಳ್ಬೇಕಾದ್ರೆ ನಿಮ್ಗೆ ಇನ್ನು ಹೇಳಿದ್ವಿ ಏನು ಅಂತಂದ್ರೆ, ಉಳಿದವರಿಬ್ರು ಯಾರಪ್ಪ ಅವರು, ನಕುಲ ಸಹದೇವರು. ಉಳಿದವರಿಬ್ಬರು ಅಂದ್ರೆ ಇಬ್ರು ಅವಳಿ ಜೋಡಿ. ಹೀಗಾಗಿ ಇವರನ್ನು ಒಟ್ಟಿಗೆನೆ ಹೆಸರಿಸ್ತಾರೆ. ಇಲ್ಲ ಮಹಾಭಾರತದ ಉದ್ದಕ್ಕೂ ನಾವು ನಕುಲ ಸಹದೇವರನ್ನ ಹೆಂಗ್ ಉಲ್ಲೇಖಿಸ್ತೀವಿ, ಹೆಂಗ್ ಹೇಳ್ತೀವಿ ಅಂತಂದ್ರೆ ಇಬ್ಬರನ್ನು ಜೋಡಿಯಾಗಿರಿ. ಇವರಿಬ್ರು ಅವಳಿ ಜೋಡಿ ಇರುವುದಿಲ್ಲ, ಮಾದ್ರಿಯ ಒಂದು ಉದರದಿಂದ ಜನಿಸಿ ಬಂದಿರ್ತಕ್ಕಂಥವ್ರು. ಮಾದ್ರಿಯೇ ಏನು ಕುಂತಿ ಒಂದು ಮಂತ್ರವನ್ನ ಹೇಳ್ತಾಳ, ಆ ಮಂತ್ರದಿಂದ ಇವರಿಬ್ರು ಹುಟ್ಟಿರ್ತಾರ. ಹೀಗಾಗಿ ಈ ನಕುಲ ಮತ್ತು ಸಹದೇವ ಇವರಿಬ್ರು ಅವಳಿ ಜೋಡಿ. ಅವಳಿ ಜೋಡಿ ಇರುವುದರಿಂದ ನಮ್ಗೆ ಸಾಮಾನ್ಯವಾಗಿ ಗೊತ್ತಿರ್ತದ, ಅವಳಿ ಜೋಡಿ ಮಕ್ಕಳಿಗೂ ಕೂಡ ಏನಾಗಿರ್ತೈತಿ, ಆರೋಗ್ಯದಲ್ಲಿ ಒಂದು ಸ್ವಲ್ಪ ಇಷ್ಟು ಸದೃಢ ಇರುವುದಿಲ್ಲ. ಯಾರು ಒಬ್ಬರೇ ಹುಟ್ಟಿರ್ತಕ್ಕಂಥ ಒಂದೇ ಮಗುವಿನ ಜನನ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಆ ಮಗು ಎಷ್ಟು ಸದೃಢ ಇರ್ತದನೋ ಅಷ್ಟು ಅವಳಿ ಮಕ್ಕಳು ಸದೃಢ ಇರುವುದಿಲ್ಲ. ಹೀಗಾಗಿ ಇವರಿಬ್ರು ಒಂದು ಸ್ವಲ್ಪ ಅಶಕ್ತರು ಇರ್ತಾರೆ. ಅಶಕ್ತರು ಅಂದ್ರೆ ನೀವು ಇಲ್ಲಿ ರೋಗಿಷ್ಟು ಅಂತ ಅರ್ಥ ಮಾಡ್ಕೊಳಕ್ ಹೋಗ್ಬೇಡಿ, ಶಕ್ತಿಯಲ್ಲಿ ಸ್ವಲ್ಪ ಕಡಿಮೆ. ಅದಕ್ಕೆ ಉಳಿದವರಿಬ್ಬರು ರಮಣರು. ರಮಣ ಅಂತಂದ್ರೆ ಏನ್ರಿ, ಗಂಡ. ರಮಣರು ಅಂತಂದ್ರ ಗಂಡಂದಿರು ಅಂತ ಅರ್ಥ. ರಮಣ ಅಂದ್ರ ಗಂಡ. ಉಳಿದವರಿಬ್ಬರು ಗಂಡಂದ್ರು ಯಾರೇ ಅವರು, ಅವರು ನಕುಲ ಸಹದೇವರು. ಇವ್ರಿಗೆ ಹೋಗಿ ಹೇಳಿದ್ರೆ ಏನಾಗ್ಬಹುದ್ರಿ, ಇವ್ರಿಗೆ ಹೋಗಿ ಹೇಳಿದ್ರೆ ಏನಾಗ್ತೈತಿ ಅಂದ್ರೆ ಅವರಿಬ್ರು ಈ ನಾಯಿಯನ್ನ ಕೊಲ್ಲಲು ಅಸಮರ್ಥರು. ಈ ನಾಯ ಅಂದ್ರೆ ಯಾ ನಾಯಿ, ಕೀಚಕನೆಂಬ ನಾಯಿ. ಗೊತ್ತಿರ್ಲಿ ನಿಮ್ಗೆ ಕೀಚಕನನ್ನ ಆಕೆ ಅಷ್ಟು ಕೀಳಾಗಿ, ಯಾಕಂದ್ರೆ ಆಕೆ ಅವಮಾನ ಮಾಡಿರ್ತಾನೆ ನೋಡ್ರಿ ಅವ. ಹಿಂಗ ಅದಕ್ಕೆ ನಾಯಿ ಅಂತಾಳಕ್ಕೆ. ಉಳಿದರಿಬ್ಬರು ರವಣರಿವರು, ಉಳಿದವರಿಬ್ರು ಗಂಡಂತಿರ್ತಾರೆ ಇವರು. ಇವರಿಬ್ರು ಈ ಕೀಚಕನೆಂಬ ಕುಣ್ಣಿಯನ್ನ, ಕೀಚಕನೆಂಬ ನಾಯಿಯನ್ನ ಕೊಲ್ಲಲಿಕ್ಕೆ ಅಸಮರ್ಥರು, ಪಾಪ ಅಶತ್ರುವರು, ಅವರಿಂದ ಆಗುದಿಲ್ಲ ಅಂದ್ರೆ ನಿಸ್ಸಂದೇಹವೆಂದಳು. ಇದರೊಳಗೆ ಸಂಶಯ ಇಲ್ಲ, ಇವರಿಬ್ಬರ ಕಡೆಯಿಂದ ಆ ಒಂದು ಕೀಚಕ ಎಂಬ ಕುಣ್ಣಿಯನ್ನ, ಕೀಚಕನೆಂಬ ನಾಯಿಯನ್ನ ಕೊಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳ್ಕೊಂಡ ತನ್ನ ಮನಸ್ಸಿನೊಳಗಡೆ ಈಕೆ ಈ ರೀತಿ ಹೇಳಿಕೊಂಡಳು. ತನ್ನ ಮನಸ್ಸಿನಲ್ಲಿನೇ ಸ್ವಗತವಾಗಿ ತನ್ನ ಆತ್ಮಗತ ಭಾವವನ್ನು ಹೇಳಿಕೊಂಡಿರ್ತಕ್ಕಂಥವಳು ದ್ರೌಪದಿ. ಮನದೊಳಗಿನ ಹೇಳ್ಕೊಳ್ಳುವುದಕ್ಕೆ ನಾವೇನಂತೀವಿ ಸ್ವಗತ ಅಂತಕ್ಕಂಥ ಮಾತನ್ನು ಹೇಳ್ತೀವಿ. ತನ್ನ ಮನಸ್ಸಿನೊಳಗೆ ಹಿಂಗೆ ಅಂದ್ಕೊಂಡ್ಲೆ ಏನಂಥೇಳಿ, ಅವನ್ನ ಕೊಲ್ಲಬೇಕ, ಅವನಿಗೆ ಹೋಗಿ ಹೇಳ್ಬೇಕಂದ್ರೆ ಅವಂಗ ಧರ್ಮಕ್ಷಮೆಯ ಗರ ಬಂದಿದೆ. ಯಾರೇ ಅವ, ಧರ್ಮರಾಜ. ಧರ್ಮರಾಜನಿಗೆ ಹೇಳಬೇಕಂತಂದ್ರೆ ಅವನಿಗೆ ಧರ್ಮಕ್ಷಮೆಯ ಗರ ಬಂದಿದೆ. ಇನ್ನು ಅರ್ಜುನನಿಗೆ ಹೇಳಬೇಕು, ಪಾಪ ಅವಳ ಮಮತೆಯುಳ್ಳವ, ನನ್ನ ಮೇಲೆ ಬಹಳಷ್ಟು ಪ್ರೀತಿಯನ್ನು ಉಳ್ಳಂತವ, ಇವನಿಗೆ ಹೇಳಬೇಕು ಅರ್ಜುನನಿಗೆ ಅಂತಂದ್ರೆ ಅದು ಆತ ಅವರ ಅಣ್ಣನ ಆಜ್ಞೆಯಲ್ಲಿ ಏನಾಗ್ಯಾನ, ಭ್ರಮಿತನಾಗ್ಯಾನ. ಅಣ್ಣನ ಆಜ್ಞೆ ಎಂಬ ಭ್ರಮೆಯೊಳಗೆ ಉಳುಗಿ ಬಿಟ್ಟಾರ. ಅಣ್ಣ ಹೇಳಿದ್ರೆ ಮಾಡವ, ಅಣ್ಣ ಹೇಳಿದ್ರೆ ನಾನು ಕೆಲಸ ಮಾಡವ, ಅಣ್ಣ ಹೇಳಿದ್ರೆ ನಾನು ಕೀಚಕನನ್ನ ಸದೆ ಬಡವ ಅಂತ ಅಣ್ಣನ ಆಜ್ಞೆಯೊಳಗೆ ಉಳುಗಿ ಬಿಟ್ಟಾನ. ಈಗ ಉಳಿದಾರೆ ಇಬ್ಬರು, ಉಳಿದವ್ರು ಯಾರ್ರಿ, ಇಬ್ರು ಯಾರ್ರಿ, ಅವರು ನಕುಲ ಸಹದೇವರು. ಇವರಿಬ್ಬರಂತೆ ಹೋಗಿ ಹೇಳಬೇಕಂದ್ರೆ ಪಾಪ ಅವರಿಬ್ಬರು ಅಶಕ್ತರು. ಆಕೆ ಇಲ್ಲ ತೀರ್ಮಾನ ಮಾಡ್ತಾಳೆ, ಇನ್ನ ಅವರಂತೆ ಹೋಗಿಲ್ಲ ಏನೂ ಇಲ್ಲ, ತನ್ನ ಮನಸ್ಸಿನೊಳಗನ ಅನ್ಕೊಂಡ್ಬಿಟ್ಲಕ್ಕಿ, ತನ್ನಷ್ಟಕ್ಕೆ ತಾನೇ ಹೇಳ್ಕೊಂಡ್ಬಿಟ್ಲ. ಏನಂತಂದ್ರೆ ಧರ್ಮರಾಯನಿಗೆ ಧರ್ಮಕ್ಷಮೆಯ ಗರ ಹೊಡೆದಿದೆ, ಅರ್ಜುನನು ಅಣ್ಣನ ಆಜ್ಞೆಯನ್ನು ಭ್ರಮಿತನಾಗ್ಯಾನ, ಉಳಿದವರಿಬ್ಬರು ಗಂಡಂದಿರು ರಮಣರು ಅಂತ ಹೇಳ್ತಾರ, ರಮಣ ಅಂದ್ರೆ ಗಂಡ. ಉಳಿದವರಿಬ್ರು ಯಾರ್ರಿ, ಅವರು ನಕುಲ ಸಹದೇವ.
ಇವರಿಬ್ರು ಏನಾಗ್ಯಾರಪ್ಪ ಅಂತಂದ್ರೆ ಈ ನಾಯಿಯನ್ನು, ಯಾವುದಿದು ನಾಯಿ, ಕೀಚಕನೆಂಬ ನಾಯಿ, ಈ ಕೀಚಕನೆಂಬ ನಾಯಿಯನ್ನು ಕೊಲ್ಲಲಿಕ್ಕೆ ಇವರಿಬ್ರು ಏನು ಅಕ್ಷಮರು. ಅಕ್ಷಮರು ಅಂದರೆ ಇಲ್ಲ ಶಕ್ತರು ಅಷ್ಟೇ, ಅಸಮರ್ಥರು ಅಷ್ಟೇ. ನೀವಿಲ್ಲ ಭಾಳ ಏನು ಅವ್ರು ಸಾಧ್ಯ ಇಲ್ಲ, ಅವ್ರಿಗೆ ಅಸಾಧ್ಯ, ರೋಗಿಷ್ಟು ಹಂಗೆ ಇದ್ರು ಕೊಳಕ್ಕೆ ಅವ್ರಿಗೆ ಸಾಧ್ಯ ಆಗೋದಿಲ್ಲ ಅಂತಕ್ಕಂಥದ್ದು ನಿಸ್ಸಂದೇಹ. ಇದರೊಳಗೆ ಯಾವ ಸಂಶಯವೂ ಇಲ್ಲ. ನಿಸ್ಸಂದೇಹ ಅಂದ್ರೆ ಏನ್ರಿ, ಯಾವ ಸಂಶಯವೂ ಇದರೊಳಗೆ ಇಲ್ಲ ಅಂಥೇಳಿ ದ್ರೌಪದಿ ತನ್ನ ಮನಸ್ಸಿನೊಳಗೇ ಈ ರೀತಿ ಗ್ರಹಿಸಿಕೊಳ್ತಾಳ ಅಂತಕ್ಕಂಥದ್ದು ಅರ್ಥ ಆಯ್ತಲ್ಲ ನಿಮ್ಗೆ. ಕೀಚಕ ಮಾಡಿರುವ ಅವಮಾನವನ್ನು ನಾನು ಯಾರ ಮುಂದೆ ಹೇಳಲಿ, ಯಾರಿಗೆ ದುಃಖವನ್ನು ತೋಡಿಕೊಳ್ಳಲಿ ಅಂದಿರತಕ್ಕಂಥ ದ್ರೌಪದಿ ಯಾರ್ಯಾರು ಅನ್ನುವುದನ್ನು ಹೇಳ್ತಾಳೆ. ಧರ್ಮರಾಯ, ಅರ್ಜುನ, ನಕುಲ, ಸಹದೇವ. ಧರ್ಮರಾಯನ ಹತ್ರ ಹೇಳಿದ್ರೆ ಏನಾಗ್ತದೆ, ಅರ್ಜುನನ ಹತ್ರ ಏನು ಪುತ್ರ ಬರಬಹುದು, ನಕುಲ ಸಹದೇವರು ಎಂಥವರು. ಈ ರೀತಿಯಾಗಿ ದ್ರೌಪದಿ ತನ್ನಷ್ಟಕ್ಕೆ ತಾನೇ ತೀರ್ಮಾನವನ್ನು ತಗೋತಾಳೆ. ಈ ನಾಲ್ಕು ಮಂದಿ ಮುಂದೆ ಹೇಳಿದ್ರೆ ನನ್ನ ಕೆಲಸವನ್ನು ಆಗುವುದಿಲ್ಲ ಅರ್ಥ. ಮುಂದೆ ಏನು ವಿಚಾರ ಮಾಡ್ತಾಳೆ, ಈ ನಾಲ್ಕು ಜನರನ್ನ ಬಿಟ್ಟು ಒಬ್ಬ ಉಳಿದಲ್ಲ, ನಿಮ್ಗೆ ಗೊತ್ತಾಗ ಐದು ಮಂದಿಯಾಗ ನಾಲ್ಕು ಮಂದಿ ಬಂದಾರ, ನೀನು ಒಬ್ಬ ಉಳಿದಾನ. ನೀನು ಅವನ ಬಗ್ಗೆ ಏನು ಹೇಳ್ತಾಳ, ಅವನ ಹತ್ರ ಹೇಗೆ ಹೋಗ್ತಾಳ, ಅವನ ಮುಂದೆ ತನ್ನ ದುಃಖವನ್ನು ಹೇಗೆ ತೊಡ್ಕೋತಾಳ ಅನ್ನೋದನ್ನು ಮುಂದಿನ ಪದ್ಯದೊಳಗೆ ಮುಂದಿನ ಒಂದು ವಿಡಿಯೋದೊಳಗೆ ನಾನು ಹೇಳ್ತೀನಿ.